ದಕ್ಷಿಣ ಕನ್ನಡದಲ್ಲಿ ಬಸ್ಗೆ ಕಲ್ಲು ತೂರಾಟವಾಗಿರೋದ್ರ ಬಗ್ಗೆ ಒಂದು ವರದಿ ಬರ್ತಾ ಇದೆ. ದಕ್ಷಿಣ ಕನ್ನಡದಲ್ಲಿ ಬಸ್ ಒಂದಕ್ಕೆ ಕಲ್ಲು ತೂರಾಟ ನಡೆಸಿರುವಂತಹ ಒಂದು ಬ್ರೇಕಿಂಗ್ ನ್ಯೂಸ್ ಬೆಳಗ್ಗೆ. ಸಾಮಾನ್ಯ ದಕ್ಷಿಣ ಕನ್ನಡದಲ್ಲಿ ಅಷ್ಟೇನು ಪ್ರತಿಭಟನೆಗೆ ಬೆಂಬಲ ಸಿಗೋದಿಲ್ಲ ಅಂತಕ್ಕಂಥ ನಿರೀಕ್ಷೆ ಇತ್ತು. ಆದರೆ ಗೊತ್ತಿಲ್ಲ, ದಕ್ಷಿಣ ಕನ್ನಡದಲ್ಲಿ ಬೆಳಗ್ಗೆ ಬಸ್ಗೆ ಕಲ್ಲು ತೂರಾಟವನ್ನು ನಡೆಸಿದ್ದಾರೆ ಅಂತ. ಎಲ್ಲಿ ಇದು ಪರ್ಟಿಕ್ಯುಲರ್ ಆಗಿ ಯಾರು ಕಲ್ಲು ತೂರಾಟವನ್ನು ನಡೆಸಿರೋದು, ಯಾವ ಬಸ್ಗೆ ಮತ್ತು ಯಾವ ಕಾರಣಕ್ಕೆ, ಇದೆಲ್ಲ ಮಾಹಿತಿಯನ್ನು ಕೂಡ ನಿಮಗೆ ಕ್ಷಣ ನಾವು ಕೊಡ್ತೀವಿ. ಬಟ್ ಈಗ ಬರ್ತಾ ಇರತಕ್ಕಂಥ ಮಾಹಿತಿಯ ಪ್ರಕಾರ ದಕ್ಷಿಣ ಕನ್ನಡದಲ್ಲಿ ಬಸ್ಗೆ ಕಲ್ಲು ತೂರಾಟ ನಡೆದಿದೆ ಅಂತಕ್ಕಂಥದ್ದು. ಸೊ ಇದರ ವಿವರಗಳನ್ನು ಕೂಡ ನೋಡಬೇಕು ನಾವು, ಎಲ್ಲಿ ಆಗಿರ್ತಕ್ಕಂಥದ್ದು ಇದು ಮತ್ತು ಇದು ಬಂದ ಎಫೆಕ್ಟ್. ಬಂಟ್ವಾಳ ತಾಲೂಕಿನ ಪರಂಗಿಪೇಟೆಯಲ್ಲಿ ಬಸ್ಗೆ ಕಲ್ಲು ತೂರಾಟ ನಡೆದಿದೆ. ಬಂಟ್ವಾಳ ತಾಲೂಕಿನ ಪರಂಗಿಪೇಟೆ ಅಂತಕ್ಕಂಥ ಒಂದು ಜಾಗ, ಆ ಪರಂಗಿಪೇಟೆಯಲ್ಲಿ ಬಸ್ ಒಂದಕ್ಕೆ ಕಲ್ಲು ತೂರಾಟ ನಡೆದಿದೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಅದು ಗೌರ್ನಮೆಂಟ್ ಬಸ್ ಪ್ರೈವೇಟ್ ಬಸ್ ಅಂತಕ್ಕಂಥದ್ದು ಕೂಡ ತಿಳ್ಕೊಳ್ಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರೈವೇಟ್ ಬಸ್ಗಳ ಕಾರುಬಾರು ಜೋರು ಸ್ವಲ್ಪ ಯಾವಾಗಲೂ ಕೂಡ. ಹಾಗಾಗಿ ಯಾವ ಬಸ್ಗೆ ಮತ್ತು ಯಾವ ಕಾರಣಕ್ಕೆ ಅಂತಕ್ಕಂಥದ್ರ ಬಗ್ಗೆ ಮತ್ತಷ್ಟು ಮಗದಷ್ಟು ಮಾಹಿತಿಯನ್ನು ನಾವು ನಿಮಗೆ ಕೊಡ್ತೀವಿ. ಸದ್ಯದ ಮಾಹಿತಿಯ ಪ್ರಕಾರ ಬಂಟ್ವಾಳ ತಾಲೂಕಿನ ಪರಂಗಿಪೇಟೆಯಲ್ಲಿ ಬಸ್ ಸಂಚಾರ, ಬಸ್ ಮೇಲೆ ಕಲ್ಲು ತೂರಾಟ, ಆಂಧ್ರ ಪ್ರದೇಶಕ್ಕೆ ಸೇರಿದ ಬಸ್ ಮೇಲೆ ಕಲ್ಲು ತೂರಾಟ ನಡೆದಿದೆ ಅಂತಕ್ಕಂಥ ಮಾಹಿತಿ. ಓಕೆ ಓಕೆ, ಎಪಿ ರಿಜಿಸ್ಟ್ರೇಷನ್ ಇರತಕ್ಕಂಥ ಬಸ್ ಅದು ಅಂತಕ್ಕಂಥ ಮಾಹಿತಿ ಇವಾಗ ಸಿಕ್ಕಿದೆ. ಆಂಧ್ರ ಪ್ರದೇಶಕ್ಕೆ ಸೇರಿದ ಬಸ್ ಒಂದರ ಮೇಲೆ ಕಲ್ಲು ತೂರಾಟವನ್ನು ನಡೆಸಲಾಗಿದೆ ಬಂಟ್ವಾಳ ತಾಲೂಕಿನ ಪರಂಗಿಪೇಟೆಯಲ್ಲಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ. ನನ್ನ ಕೊಲೀಗ್ ಸುಖ್ಪಾಲ್ ನನ್ನ ಜೊತೆ ಇವಾಗ ಜಾಯ್ನ್ ಆಗ್ತಾ ಇದ್ದಾರೆ. ಸುಖ್ಪಾಲ್, ಯಾವಾಗ ನಡೆದಿರತಕ್ಕಂಥದ್ದು ಕಲ್ಲು ತೂರಾಟ, ಯಾರು ನಡೆಸಿರೋದು, ಯಾವ ಕಾರಣಕ್ಕೆ ನಡೆಸಿರೋದು, ಏನಿದೆ ಮಾಹಿತಿ? ಅರವಿಂದ್, ಮಂಗಳೂರಿನಲ್ಲಿ ಅಥವಾ ಇಡೀ ಜಿಲ್ಲೆಯಲ್ಲಿ ಬಂದ್ಗೆ ಯಾವುದೇ ರೀತಿಯಾದಂಥ ಬೆಂಬಲ ವ್ಯಕ್ತ ಆಗಿಲ್ಲ. ಆದರೆ ಯಾವುದೋ ಕಿಡಿಗೇಡಿಗಳು ಇವತ್ತು ಮಂಗಳೂರಿನ ಬೀಸಿ ರೋಡ್ ಬಂಟ್ವಾಳ ಸಮೀಪದ ಪರಂಗಿಪೇಟೆ ಅನ್ನುವ ಬಳಿ ಒಂದು ಆಂಧ್ರ ಪ್ರದೇಶದಿಂದ ಬರುವಂಥ ಬಸ್ಸಿಗೆ ಕಲ್ಲು ತೂರಾಟ ಮಾಡಿರುವಂಥದ್ದು. ಆಂಧ್ರ ಪ್ರದೇಶ ಟೂರಿಸಮ್, ಅದು ಗೌರ್ಮೆಂಟ್ ಆಫ್ ಆಂಧ್ರ ಪ್ರದೇಶದ ಒಂದು ವಾಹನ, ಈ ವಾಹನಕ್ಕೆ ಕಲ್ಲು ತೂರಾಟ ಮಾಡಿದ್ದಾರೆ. ಯಾರು ಮಾಡಿರುವಂಥದ್ದು ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ. ಆದರೆ ಚಾಲಕರು ಮತ್ತು ಅದರ ನಿರ್ವಾಹಕರಿದ್ದಂಥ ಸಂದರ್ಭದಲ್ಲಿ ಒಂದು ಕಲ್ಲನ್ನು ತೂರಾಟ ಮಾಡಿರುವಂಥದ್ದು, ಅವರು ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಕಲ್ಲನ್ನು ತೂರಾಟ ಮಾಡಿರುವಂಥದ್ದು. ಹಾಗಾಗಿ ನಾವು ಗಮನಿಸ್ಬೋದು, ಅದರ ನಿರ್ವಾಹಕರು ಇದರ ಜೊತೆ ಇದ್ದಾರೆ, ಅವ್ರ ಹತ್ರ ನಾವು ಮಾತಾಡಿಸುವಂಥ ಪ್ರಯತ್ನ ಮಾಡ್ಬೋದು. ನೀವು ಅಲ್ಲಿ ಗಮನಿಸ್ಬೋದು, ಆ ಕಲ್ಲನ್ನು ತೂರಾಟ ಮಾಡಿರುವಂಥದ್ದು, ಈ ಭಾಗಕ್ಕೇ ಕಲ್ಲನ್ನು ಬಿಸಾಡಿರುವಂಥದ್ದು. ಹಾಗಾಗಿ ಒಂದು ಗಾಜಿ ಸಂಪೂರ್ಣವಾಗಿ ಧ್ವಂಸ ಆಗಿರುವಂಥದ್ದು. ನಮ್ಮ ಜೊತೆ ಇಲ್ಲಿನ ಚಾಲಕರ ನಿರ್ವಾಹಕರ ಬಸ್ಸಿನವರು ಇರುವಂಥದ್ದು. ಸರ್, ಯಾವಾಗ ಘಟನೆ ಆಯಿತು, ಎಲ್ಲಿಂದ ಯಾರು ಕಲ್ಲು ಬಿಸಾಡಿದ್ರೆ ಏನಾದರೂ ಗೊತ್ತಿದೆಯಾ? ನಾವು ತಿರುಪತಿನಿಂದ ವೆಂಕಟರಮಣ ದರ್ಶನ ಮುಗಿಸ್ಕೊಂಡು ಮಂಗಳೂರಿಗೆ ಬರ್ತಾ ಇದ್ದೀವಿ ಸರ್. ಆಂಧ್ರಪ್ರದೇಶ ಟೂರಿಸಮ್ ಪರಂಗಿಪೇಟೆ ಹತ್ರ ಯಾರೋ ಕಲ್ಲು ಹಾಕಿದ್ದೀರಿ, ಗಾಡಿ ನಿಲ್ಲಿಸಿ ನೋಡಿದ್ರೆ ಗ್ಲಾಸೆಲ್ಲ ಒಡೆದೋಗಿದೆ, ಹುಡುಕಿ ನೋಡಿದ್ರೆ ಯಾರು ಜನ ಕಾಣಿಸ್ತಾ ಇಲ್ಲ, ನಮ್ಮ ಪ್ಯಾಸೆಂಜರ್ ಹಾಕ್ತಾರೆ ಬಿಲ್ಡಿಂಗ್ ಮೇಲಿನಿಂದ ಹಾಕ್ತಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಚಿಕ್ಕ ಗ್ಲಾಸೆ ಅಂತ ಸರಿ ಸಮಾಧಾನ ಮಾಡ್ಕೊಂಡು ಬಂದ್ವಿ, ಪ್ಯಾಸೆಂಜರ್ಗೆ ಏನಾಗಲಿಲ್ಲ, ಎಲ್ಲ ಮಂಗಳೂರಿಗೆ ಸೇಫಾಗಿ ಡ್ರಾಪ್ ಮಾಡಿದ್ದೀವಿ ಸರ್. ಎಷ್ಟು ಹೊತ್ತಿಗೆ ಈ ಘಟನೆ ಆಗಿದೆ? 5:30 ಸರ್, ಪರಂಗಿಪೇಟೆ. ಪ್ಯಾಸೆಂಜರ್ಗಳು ಅದರಲ್ಲಿ ಪ್ರಯಾಣಿಕರ ಇದ್ರು, ಅವರಿಗೆ ಏನಾದರೂ ಗೊತ್ತಾಗಿದೆ ಯಾರು ಬಿಸಾಡಿರುವಂತ? ಹಾಂ, ಬಿಸಾರೆ ಕಲ್ಲು ಒಳಗಡೆಗೆ ಬಂದಿದ್ದಲ್ಲ ಸರ್, ಕಲ್ಲು ಒಳಗಡೆ ಬಂದಿದೆ, ಪ್ಯಾಸೆಂಜರ್ ಕಲ್ಲು ಹಾಕಿದ್ದಾರೆ ಅಂತ ಅವರು ಸೌಂಡ್ ಬಂದಿದ್ದಾರೆ, ಅವರು ಸೀಟಲ್ಲಿಂದ ಎದ್ದೋಗಿದ್ದಾರೆ ಸರ್, ಗಾಯಾಗೇನೆ ಹೇಗಿರಲಿಲ್ಲ, ಸೇಫಾಗಿ ಬಂದಿದ್ದಾರೆ. ಅರವಿಂದ್, ಸುಮಾರೊಂದು 5:30 ಗಂಟೆಯ ಸುಮಾರಿಗೆ ಈ ಒಂದು ಘಟನೆಯನ್ನಾಗಿರುವಂಥದ್ದು, ಪ್ಯಾಸೆಂಜರ್ಗಳು ಕೂತಿರುವಂಥ ಸಂದರ್ಭದಲ್ಲಿ ಕಲ್ಲು ಬಿಸಾಡಿರುವಂಥದ್ದು, ಆದರೆ ಯಾರು ಅನ್ನುವಂಥದ್ದು ಗೊತ್ತಾಗಿಲ್ಲ. ಈ ಭಾಗದ ಗ್ಲಾಸ್ ಏನಿದೆ ಇದು ಸಂಪೂರ್ಣವಾಗಿ ಒಡೆದೋಗಿರುವಂಥದ್ದು. ಇಲ್ಲಿಯೊಬ್ಬರು ಪ್ರಯಾಣಿಕರಿದ್ದರು, ಆದರೆ ಅವರಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳಾಗಿಲ್ಲ ಈ ಸಂದರ್ಭದಲ್ಲಿ ಅನ್ನುವಂಥದ್ದನ್ನು ನಿರ್ವಾಹಕರು ಹೇಳಿರುವಂಥದ್ದು. ಅರವಿಂದ್. ಓಕೆ ಸುಖ್ಪಾಲ್, ಥ್ಯಾಂಕ್ ಯು.